ಕೆಲವೊಂದು ವಿಡಿಯೋಗಳಲ್ಲಿ ನಾನು ದೋಸೆ ಮತ್ತು ರೊಟ್ಟಿ ಜೊತೆಗೆ ಚಟ್ನಿ ಪುಡಿನ ಬಡಿಸಿದ್ದನ್ನು ನೀವು ನೋಡಿದ್ರಿ. ಹಾಗೆ ನೀವು ಕೂಡ ಇದರ ರೆಸಿಪಿನ ನಮಗೂ ಕೊಡಿ, ನಮ್ಮ ಜೊತೆನೂ ಹಂಚ್ಕೊಳ್ಳಿ ಅಂತ ಕೇಳಿದ್ರಿ. ಹಾಗೆಯೇ ನಾನು ಮಸಾಲೆ ದೋಸೆ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ವಿಡಿಯೋ ಹೆಸರು ಸವರನ್ ಮಸಾಲೆ ದೋಸೆ ಹೇಗೆ ಮಾಡೋದು ಅಂತ. ಅದರಲ್ಲಿ ನಾನು ಚಟ್ನಿ ಪುಡಿನ ಒಳಗಡೆ ಹಾಕಿದ್ದೆ. ಆವಾಗಲೂ ಕೂಡ ನಿಮ್ಮಲ್ಲಿ ಸುಮಾರು ಜನ ಕೇಳಿದ್ರಿ. ನೀವು ಏನಾರು ಆ ವಿಡಿಯೋ ನೋಡಿಲ್ದಿದ್ರೆ ಲಿಂಕ್ ಮಾಡಿರ್ತೀನಿ, ಖಂಡಿತ ಒಮ್ಮೆ ನೋಡಿ. ನಮಸ್ಕಾರ ಎಲ್ಲರಿಗೂ, ನಮ್ಮ ವಾಹಿನಿಗೆ ಸ್ವಾಗತ. ನನ್ನ ಹೆಸರು ಬೃಂದ ಅಂತ. ನೀವೇನಾರು ಮೊದಲನೇ ಸತಿ ನಮ್ಮ ವಾಹಿನಿಗೆ ಭೇಟಿ ಕೊಡ್ತಾ ಇದ್ದರೆ ಬೃಂದ ಕುಕ್ಕೆ ಚಾನಲ್ಗೆ ಸ್ವಾಗತ. ಇಷ್ಟು ಹೇಳ್ತಾ, ಚಟ್ನಿ ಪುಡಿ ಮಾಡೋದು ತುಂಬಾ ಸುಲಭ, ಹಾಗೆ ಇದು ಸರಳವಾಗಿದೆ ಕೂಡ. ಇಲ್ಲಿ ಬಳಸಿರುವಂಥ ಕಡಲೆಬೇಳೆ ಮತ್ತು ಉದ್ದಿನಬೇಳೆ 2 ಬೇಳೆಗಳನ್ನು ಬಳಸ್ಕೊಂಡು ಇಲ್ಲಿ ಚಟ್ನಿ ಪುಡಿ ಮಾಡೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು 150 ಗ್ರಾಮ್ನಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಎಣ್ಣೆ, ಅಂದರೆ ಒಂದು 1/4 ಟೀ ಚಮಚದಷ್ಟು ಎಣ್ಣೆನ ಹಾಕ್ಕೊಂಡು ಗ್ಯಾಸ್ ಸ್ಟವ್ನ ಉರಿನ ಸಿಮ್ಮಿಂದ ಮೀಡಿಯಮಿಗೆ ಇಟ್ಕೊಂಡ್ರೆ ಸಾಕಾಗುತ್ತೆ. ಉರಿ ಏನಾದ್ರು ಕಡಿಮೆ ಆಯಿತು ಅಂದರೆ ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಮೀಡಿಯಮ್ ತನಕ ಹೋಗ್ಬೋದು, ಅಥವಾ ಜಾಸ್ತಿ ಆಯಿತು ಅಂದರೆ ಸಿಮ್ಮಿಗೆ ವಾಪಸ್ ಬರಬೇಕಾಗತ್ತೆ. ಯಾಕೆಂದರೆ ಬೇಳೆ ಒಳಗಿಂದ ಚೆನ್ನಾಗಿ ಹುರ್ಕೋಬೇಕಾಗತ್ತೆ, ಅಂದರೆ ಗರಿ ಆಗಬೇಕಾಗತ್ತೆ. ತೇವಾಂಶ ಅದರಲ್ಲಿರುವಂಥದ್ದು ಸಂಪೂರ್ಣವಾಗಿ ಹೋದರೆ ಮಾತ್ರ ಇದೆಲ್ಲ ಪದಾರ್ಥಗಳನ್ನ ಪುಡಿ ಮಾಡಿ ಕೆಲವು ದಿವಸಗಳ ಕಾಲ ಇಟ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಬೇಳೆನ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಈ ಕಡಲೆಬೇಳೆ ಒಂದು ಅರ್ಧದಷ್ಟು ಆಗಿದೆ ಅಂತ ಅನಿಸಿದ್ಮೇಲೆ, ಅಂದರೆ ಸ್ವಲ್ಪ ಬಣ್ಣ ಬದಲಾಗ್ತಾ ಹೋಗುತ್ತಲ್ಲ, ಗೊತ್ತಾಗುತ್ತೆ ಅವಾಗ ನಿಮಗೆ. ಆಗ ನಾವು ಇದಕ್ಕೆ ಇಷ್ಟೇ ಪ್ರಮಾಣದಷ್ಟು ಉದ್ದಿನಬೇಳೆನ ಹಾಕೋತಾ ಇದ್ದೀನಿ. ಅಂದರೆ ಇಲ್ಲಿ 150 ಗ್ರಾಮ್ನಷ್ಟು ಕಡಲೆಬೇಳೆ ತೊಗೊಂಡಿದ್ರೆ 150 ಗ್ರಾಮ್ನಷ್ಟು ಉದ್ದಿನಬೇಳೆನ ಹಾಕೋತಾ ಇದ್ದೀನಿ. ಎರಡನ್ನೂ ಕೂಡ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಚಟ್ನಿ ಪುಡಿ ಮಾಡಿ ಇಟ್ಕೊಂಡ್ರೆ ಮನೆಯಲ್ಲಿ ದೋಸೆ, ರೊಟ್ಟಿ, ಚಪಾತಿ ಇಂಥದ್ದೆಲ್ಲ ಮಾಡಿದಾಗ ಅದಕ್ಕೆ ನೆಂಚ್ಕೊಳ್ಳೋದಕ್ಕೆ ಮಾಡೋಕ್ಕೆ ಸಮಯ ಇಲ್ದಿದ್ದಾಗ ತುಂಬಾ ಅನುಕೂಲ ಆಗುತ್ತೆ. ಮೊಸರು ಜೊತೆಗೆ ಇದನ್ನು ಬೆರೆಸ್ಕೊಂಡು ರೊಟ್ಟಿ ತಿನ್ಬೋದು, ದೋಸೆಗೂ ಚೆನ್ನಾಗಿರುತ್ತೆ. ಹಾಗೆಯೇ ಇಲ್ಲಿ ಎಲ್ಲ ಬೇಳೆ ಪದಾರ್ಥಗಳು ಬಳಸಿರೋದ್ರಿಂದ ಪ್ರೋಟೀನ್ ನಮ್ಮ ದೇಹಕ್ಕೂ ಸಿಕ್ಕಂಗಾಗತ್ತೆ, ಒಳ್ಳೇದು ಕೂಡ. ಈಗ ಕಡಲೆಬೇಳೆ ಹೊಂಬಣ್ಣಕ್ಕೆ ತಿರುಗಿದೆ ಒಂದು ಅರ್ಧದಷ್ಟು. ಹಾಗಾಗಿ ನಾನು ಉದ್ದಿನಬೇಳೆನ ಸೇರಿಸ್ಕೊತಾ ಇದ್ದೀನಿ. ಉದ್ದಿನಬೇಳೆನ ನಾನಿಲ್ಲಿ ಸಮ ಪ್ರಮಾಣದಲ್ಲೇ ಹಾಕ್ಕೋತಾ ಇದ್ದೀನಿ. ಅಂದರೆ 150 ಗ್ರಾಮ್ನಷ್ಟು ಕಡಲೆಬೇಳೆಗೆ 150 ಗ್ರಾಮ್ನಷ್ಟು ಉದ್ದಿನಬೇಳೆನ ಸೇರಿಸ್ಕೊತಾ ಇದ್ದೀನಿ. ಕೆಲವರು ಸ್ವಲ್ಪ ಉದ್ದಿನಬೇಳೆನ ಕಡಿಮೆ ಕೂಡ ಹಾಕ್ಕೊಳ್ಳೋದುಂಟು. ನನಗೆ ಇಲ್ಲಿ ಉದ್ದಿನಬೇಳೆ ರುಚಿ ಇಷ್ಟ ಆಗುತ್ತೆ ಮತ್ತು ಚೆನ್ನಾಗಿರುತ್ತೆ ಕೂಡ, ಒಳ್ಳೆಯ ಪೋಷಕಾಂಶನೂ ಕೊಡುತ್ತೆ ನಮ್ಮ ದೇಹಕ್ಕೆ. ಹಾಗಾಗಿ ನಾನಿಲ್ಲಿ ಸಮ ಪ್ರಮಾಣದಲ್ಲೇ ಸೇರಿಸ್ಕೊತಾ ಇದ್ದೀನಿ. ನೀವೇನಾದ್ರು ಉದಾಹರಣೆಗೆ ನಿಮ್ಮನೇಲಿ ಅರ್ಧ kg ಚಟ್ನಿ ಪುಡಿ ತಯಾರಿಸ್ಕೋಬೇಕು ಅಂತಿದ್ರೆ ನೀವು 250 ಗ್ರಾಮ್ನಷ್ಟು ಕಡಲೆಬೇಳೆ, 250 ಗ್ರಾಮ್ನಷ್ಟು ಉದ್ದಿನಬೇಳೆನ ಸೇರಿಸ್ಕೋಬಹುದು. ಇದು ಉದ್ದಿನಬೇಳೆ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಘಮದ ವಾಸನೆ ಕೂಡ ಬರುತ್ತೆ, ನಮಗೆ ಆಗಿದೆಯೋ ಇಲ್ಲೋ ಅಂತ ಗೊತ್ತಾಗೋದಕ್ಕೆ. ಹಾಗೆಯೇ ಉದ್ದಿನಬೇಳೆ ಸಂಪಿಗೆ ಬಣ್ಣಕ್ಕೆ ತಿರುಗುತ್ತೆ ಅಂತಾರಲ್ಲ, ಆ ಥರ ಕಲರ್ ಬಂದಮೇಲೆ ಅಲ್ಲಿಗೆ ನೀವು ಆಗಿದೆ ಅಂತ ತಿಳ್ಕೊಬಹುದು. ಹಾಗೆಯೇ ಇದನ್ನು ತೆಗೆದು ಒಂದು ತಟ್ಟೆನಲ್ಲಿ ಆರಕ್ಕೆ ಇಟ್ಟರೆ ಮುಂದಿನ ಉಪ್ಪು, ಖಾರ, ಹುಳಿ ಇದೆಲ್ಲ ಏನು ಸೇರಿಸ್ಕೋಬೇಕಾಗಿದೆಯಲ್ಲ ಆ ಸ್ಟೆಪ್ಪಿಗೆ ಮುಂದುವರಿಬಹುದು. ಇದಾಗ್ತಾ ಬಂದಿದೆ, ಇದನ್ನು ತೆಗೆದಿಟ್ಕೊಂಡ್ಬಿಡೋಣ ಒಂದು ತಟ್ಟೆನಲ್ಲಿ. ಈಗ ನಾನು ಇಲ್ಲಿ ಖಾರಕ್ಕೆ ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇಲ್ಲಿ 20 ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಖಾರ ನಿಮ್ಮ ಮನೆಯ ರುಚಿಗೆ ತಕ್ಕಂತೆ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇಲ್ಲಿ ಚಿಕ್ಕ ತುಂಡುಗಳನ್ನಾಗಿ ಮಾಡಿಕೊಂಡು ನಾನು ಇದನ್ನು ಒಂದು ಸ್ವಲ್ಪ ಎಣ್ಣೆ, ಅಂದರೆ ಒಂದು 1/4 ಟೀ ಚಮಚದಷ್ಟು ಎಣ್ಣೆನ ಹಾಕ್ಕೊಂಡು ಇದನ್ನು ಹುರ್ಕೋಬೇಕಾಗತ್ತೆ. ನಾನು ರಸಮ್ ಪೌಡ್ರು ಮತ್ತು ಸಾಂಬಾರು ಪೌಡ್ರ್ ಏನಿದೆಯಲ್ಲ ಅದರ ರೆಸಿಪಿನೂ ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ನೀವೇನಾದ್ರು ನೋಡಿಲ್ಲ ಅಂದರೆ ಅದನ್ನು ಕೂಡ ಚೆಕ್ ಮಾಡಬಹುದು, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಬಿಟ್ಟಿರ್ತೀನಿ. ಆ ವಿಡಿಯೋಗಳಲ್ಲೂ ಕೂಡ ಹೆಚ್ಚು ಕಡಿಮೆ ನಾನು ಇದೇ ರೀತಿ ಮಾಡಿರೋದನ್ನು ನೀವು ನೋಡಬಹುದು. ಮೆಣಸಿನ್ಕಾಯಿ ಯಾವಾಗಲೂ ಅಷ್ಟೇ ಚಿಕ್ಕ ತುಂಡುಗಳನ್ನಾಗಿ ಮಾಡಿಕೊಂಡು ಈ ರೀತಿಯಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಾಡಿಸ್ಕೊಳ್ತಾ ಇದ್ದರೆ ಘಾಟು ಆಗೋದಿಲ್ಲ, ಹಾಗೆ ಚೆನ್ನಾಗಿ ಗರಿ ಆಗೋದು, ಒಳಗಿಂದ ಹುರಿದಾಗತ್ತೆ. ಈಗ ಇದಾಗಿದೆ. ಈಗ ನಾನು ಒಣ ಕೊಬ್ಬರಿ ತುರಿನ ತೊಗೊಂಡಿದ್ದೀನಿ. ಒಂದು 200 ಗ್ರಾಮ್ನಷ್ಟು ಒಣ ಕೊಬ್ಬರಿ ತುರಿನ ನಾನು ಇಲ್ಲಿ ಹಾಕೋತಾ ಇದ್ದೀನಿ. ಕೊಬ್ಬರಿ ಹೆಚ್ಚು ಕಡಿಮೆ ನೀವು ಹಾಕ್ಕೋಬೋದು, ತುಂಬ ಇಷ್ಟ ಆಗುತ್ತೆ ಅಂದರೆ ಜಾಸ್ತಿ ಹಾಕ್ಕೋಬೋದು. ಆದರೆ ಇಷ್ಟು ಸಾಕು ಅಂತ ನನಗೆ ಅನ್ನಿಸ್ತು. ತೀರಾ ಕಡಿಮೆ ಹಾಕ್ಕೊಂಡ್ರೂ ರುಚಿ ಗೊತ್ತಾಗೋದಿಲ್ಲ, ಯಾಕೆಂದರೆ ಕೊಬ್ಬರಿ ಅದರದ್ದೇ ಒಂದು ಸಿಹಿನ ಬಿಟ್ಕೊಡುತ್ತೆ, ಚೆನ್ನಾಗಿರುತ್ತೆ. ಇದನ್ನು ಕೂಡ ಸಿಮ್ನಲ್ಲೇ ಇಟ್ಕೊಂಡು ಹುರಿಬೇಕಾಗತ್ತೆ, ಇಲ್ಲದೇ ಸೀದು ಹೋಗಿಬಿಡುತ್ತೆ ತುಂಬ ಬೇಗ. ತುರಿ ಅದರಿಂದ ಇದು ಗರಿ ಆಗೋವರೆಗೂ ಹುರ್ಕೊಂಡ್ರೆ ಚಟ್ನಿ ಪುಡಿ ಮಾಡೋದಕ್ಕೆ, ಇದನ್ನು ಸೇರಿಸ್ಕೊಳ್ಳೋದಕ್ಕೆ ಅನುಕೂಲ ಆಗಿರುತ್ತೆ. ಇಲ್ಲಿ ಮತ್ತು ನಾನು ಯಾವುದೇ ಎಣ್ಣೆನ ಹಾಕ್ಕೊಂಡಿಲ್ಲ.
ಈಗ ಇದು ಕೊಬ್ಬರಿ ಹುರಿದಿದ್ದಾಗಿದೆ, ಇದನ್ನು ತೆಗೆದಿಟ್ಕೊಂಡ್ಬಿಡೋಣ. ಇಲ್ಲಿ ನಾನು ಚಟ್ನಿ ಪುಡಿಗೆ ಹುಣಸೆ ಹಣ್ಣನ್ನು ತೊಗೋತಾ ಇದ್ದೀನಿ. ಇಷ್ಟು ಪ್ರಮಾಣದ ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ ಇಲ್ಲಿ ನಾನು. ನನಗೆ ಇದರ ಅಳತೆ ಹೇಳೋಕ್ಕೆ ನಿಜವಾಗ್ಲೂ ಗೊತ್ತಾಗಲಿಲ್ಲ, ಹಾಗಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ನೀವು ಹುಣಸೆ ಹಣ್ಣಿನ ಪುಡಿನ ಬಳಸೋ ಅಭ್ಯಾಸ ಇದ್ದರೆ ನೀವು ಡೈರೆಕ್ಟಾಗಿ ಮಿಕ್ಸರ್ ಜಾರ್ನಲ್ಲಿ ಆ ಪುಡಿನ ಉಳಿದೆಲ್ಲ ಸಾಮಗ್ರಿಗಳ ಜೊತೆ ಸೇರಿಸ್ಕೋಬೋದು. ಇಲ್ದಿದ್ರೆ ಈ ರೀತಿಯಾಗಿ ಹುರ್ಕೋಬೇಕಾಗತ್ತೆ, ಗರಿ ಗರಿ ಆಗೋವರೆಗೂ ಹುರಿದು ತೆಗೆದಿಟ್ಕೋಬೇಕಾಗತ್ತೆ. ಹಾಗೆ ಇದಕ್ಕೆ ಹಾಕುವಂಥ ಉಪ್ಪನ್ನು ಕೂಡ ನಾನು ಒಮ್ಮೆ ಬಾಣಲೆಗೆ ಹಾಕ್ಕೊಂಡು ಆದರೆ ಸ್ಟವ್ನ ಆಫ್ ಮಾಡಿದ್ದೀನಿ. ನಾನು ಇಲ್ಲಿ ಕಲ್ಲುಪ್ಪನ್ನು ಬಳಸ್ತಾ ಇದ್ದೀನಿ. ಈ ರೀತಿಯಾಗಿ ಒಮ್ಮೆ ಕೈ ಆಡಿಸಿದ್ರೆ ಅದರೊಳಗಿರೋ ಏನಾದ್ರು ನೀರಿನ ಅಂಶ ಇದ್ದರೆ ಖಂಡಿತ ಅದು ಆವಿಯಾಗಿ ಹೋಗುತ್ತೆ, ಮತ್ತು ಉಪ್ಪು ಕೂಡ ಹಾಕಿದಾಗ ಚಟ್ನಿ ಪುಡಿಗೆ ಯಾವುದೇ ರೀತಿಯಾದಂಥ ತೇವಾಂಶ ಸೇರಿಕೊಳ್ಳೋದಿಲ್ಲ. ಈಗ ಎಲ್ಲ ಪದಾರ್ಥಗಳನ್ನು ನಾನು ಮಿಕ್ಸರ್ ಜಾರ್ನಲ್ಲಿ 2 ಸತಿ ಹಾಕೋತೀನಿ. ಅಂದರೆ ಒಮ್ಮೆ ಹಾಕಿದಾಗ ಸ್ವಲ್ಪ ತರಿಯಾಗಿ ಮಾಡಿಟ್ಕೋತೀನಿ, ಮತ್ತು ಇನ್ನೊಂದು ಸತಿ ಅದನ್ನು ನಮಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ಮಾಡ್ಕೋಬೋದು. ಅಂದರೆ ಕೆಲವರು ಸ್ವಲ್ಪ ತರಿಯಾಗಿ ಇಷ್ಟಪಡ್ತಾರೆ, ಕೆಲವರು ಫೈನ್ ಪೌಡರ್, ನಿಮ್ಮ ಮನೆಯ ಹದಕ್ಕನುಸಾರವಾಗಿ ನೀವು ಮಾಡ್ಕೋಬೋದು. ಹುಣಸೆ ಹಣ್ಣು ಅಷ್ಟೇ, ನೀವು ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಬಳಸ್ಕೋಬೋದು. ಈಗ ಚಟ್ನಿ ಪುಡಿ ತಯಾರಾಗಿದೆ, ನಾನು ಸ್ವಲ್ಪ ಇಲ್ಲಿ ತರಿಯಾಗೆ ಮಾಡಿದ್ದೀನಿ. ನೋಡಿದ್ರಲ್ಲ, ನಿಮಗೇನಾದ್ರು ವಿಡಿಯೋ ಇಷ್ಟ ಆಯಿತಾ? ಖಂಡಿತ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಸುಮಾರು ಜನ ವೀಡಿಯೋಗಳನ್ನು ನೋಡ್ತೀರಾ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ಹಾಗೆ ಮಾಡಬೇಡಿ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋನ ನೀವು ನೋಡಿದ್ದಕ್ಕೆ ನನಗೊಂದು ಸಹಾಯ ಮಾಡೋದು ಈ ಸಬ್ಸ್ಕ್ರಿಪ್ಷನ್ ಅಷ್ಟೇ. ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಹೇಳ್ತಾ ಈ ನನ್ನ ಒಂದು ವೀಡಿಯೋನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.